ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವಂತೆ ಶೃಂಗಾರ ಭರಿತನಾಗಿ ರತ್ನಖಚಿತವಾದ ರಥದ ಮೇಲೆ ಶಾಸ್ತ್ರವಾಯುಗಳನ್ನು ಹಿಡಿದು ರಥಸಪ್ತಮಿಯ ಸೂರ್ಯನಂತೆ ಪ್ರಜ್ವಲಿಸುವ ಈ ನಿಷ್ಕಳಾಪತಿ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷ ದೇವ. ನೋಡಿದೆಯಾ ಜಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನು? ದಕ್ಷದೇವ, ಎಷ್ಟಾದರೂ ಚಂದ್ರಮನು ನಿಮ್ಮ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೆ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನಮ್ಮ ತಂದೆ ಹಿತೈಷಿಗಳಾದವರಲ್ಲಿ ನೀವು ಒಬ್ಬರು. ಅವರ ಯೋಗಕ್ಷೇಮವನ್ನು ವಿಚಾರಿಸುತ್ತಿರುವ ಪರಾಕ್ರಮ. ಅದು ಅಲ್ಲದೆ ಈ ರೋಹಿಣಿಯ ಮಂದಿರಕ್ಕೆ ಬಂದ ದಿನವೇ ಶುಭ ದಿನವು. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು. ಹೌದು, ನನ್ನ ಮನಾಭಿಲಾಷೆಯನ್ನು ತಿಳಿದು ರೋಹಿಣಿಯೇ ಮಾತನಾಡುತ್ತಿರುವುದು. ನನ್ನ ಮನೆಯೇ ರೋಹಿಣಿಯ ಮನೆ. ಆದ್ದರಿಂದ ತಾವುಗಳು ನಮ್ಮ ಮನೆಗೆ ಆಗಮಿಸಬೇಕೆಂದು ಬೇಡುವೆ. ಹೊರಟಾಯ್ತು. ನಿಶಾಪತಿ, ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜೈಕಾರದಿಂದ ಸಂಚರಿಸುವ ಮರಿದುಂಬಿಗಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ರೋಹಿಣ, ಸೋತೆ ರೋಹಿಣಿ ನೀ ಮಾನು ನೀ ಚಂದ್ರ ರಾಣಿ ಕಾಂತಾಯುತೆ. ಸುತೆ ರೋಹಿಣಿ ನೀ ಮಾನು ನೀ ಚಂದ್ರ ರಾಣಿ ಕಾಂತಾಯುತೆ. ಸುತೆ ಸರ್ವ ಶಾಂತಿ ಸುಖದ ವಿಲಾಸೆ. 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 ಸುತೆ ಭಾಗ್ಯದ ಸೌಭಾಗ್ಯವು ಭಾಗ್ಯದ ಸೌಭಾಗ್ಯವು. ಸುತೆ ರೋಹಿಣಿ ನೀ ಮಾನು ನೀ ಚಂದ್ರ ರಾಣಿ ಕಾಂತಾಯುತೆ. ರಾತೆಯಾದ ಲೋಲೆ ಭಾಗ್ಯದ ವಿಲಾಸೆ. ಜಾತೆಯಾದ ಲೋಲೆ ಭಾಗ್ಯದ ವಿಲಾಸೆ. ನೀ ಚಂದ್ರಶೀಲ ಸರ್ವ ಭಾಗ್ಯ ಲೋಲೆ. ನೀ ಚಂದ್ರಶೀಲ ಸರ್ವ ಭಾಗ್ಯ ಲೋಲೆ. ಸುತೆ ರೋಹಿಣ ನೀ ಮಾನು ನೀ ಚಂದ್ರ ರಾಣಿ ಶಾಂತಾಯುತೆ. ದಕ್ಷದೇವ, ನಿಮ್ಮ ಸುದಯರ ಕರಕಮಲದ ಸೋಂಕಿನಲ್ಲಿ ಪಾವನವಾದ ನೀ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಇಂದಿನ ದಿವಸ ನೀವು ನಿಮ್ಮ ದರ್ಶನವಾದ ದಿವಸವೇ ಶುಭ ದಿವಸವು. ಆದ್ದರಿಂದ ತಾವುಗಳು ನಮ್ಮ ಮನೆಗೆ ಆಗಮಿಸಬೇಕೆಂದು ಬೇಡುವೆವು. ಬರುವೆವು ಚಂದ್ರಮ, ಬರುವೆವು. ಹಾ ಚಂದ್ರಮ, ಸ್ವಲ್ಪ ನಿಲ್ಲು. ಚಂದ್ರಮ, ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಇನ್ನುಳಿದ ಪುತ್ರಿಯರು ಬರುವರೆಂದು. ಎಲ್ಲಿಹರು ಚಂದ್ರಮ? ಇನ್ನುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಷಯವು
ನಿನಗೆ ತಿಳಿಯದೆ? ತಿಳಿಯದು, ನನಗೆ ತಿಳಿಯದು. ಚಂದ್ರಮ, ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಶಿಖರ ನೆಲ ಸಮವಾಯಿತೆ. ಆಸೆಯ ಶಿಖರ ನೆಲ ಸಮವಾಯಿತೆ. ಮನದಾಸೆ ನಿರಾಸೆ ಆಗಿದೆ. ಮನದಿ ಬಾಳಿದ ಹೂವಾಗಿದೆ. ಮನದಾಸೆ ನಿರಾಸೆ ಆಗಿದೆ. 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 ಅಪ್ಪಾಜಿ, ಹೀಗಾದಿರೇಕೆ ಮಕ್ಕಳಿರ? ಅಪ್ಪಾಜಿ, ಹೀಗಾದಿರೇಕೆ? ಅಪ್ಪಾಜಿ, ಈ ನಮ್ಮ ಪರಿಭವನ ನೋಡಲು ಬಂದಿರುವೆ ಅಪ್ಪಾಜಿ. ಹರಿಭವ, ಹರಿಭವ, ಹರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ವಜ್ರಪಟ್ಟಣದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತೆಯರಿಗೆ ಹರಿಭವ! ಯಾವ ಮಹಾವೀರನು ತನ್ನ ಉಗ್ರವಾದ ತಾಸಾಸಿನ ಸುಜಾತರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿ ಅಜಯನಾಗಿರುವನೋ ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ. ಚಂದ್ರಮ, ಚಂದ್ರಮ, ಇವರಾರು ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರು. ಏನು? ಈ ದಕ್ಷಪತಿ ಅರಸನ ಪುತ್ರಿಯರಾದ ಪದ್ಮಾವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಜ್ಞಾಪಕದಲ್ಲಿ ಚಂದ್ರಮ, ನಿನಗೋಸ್ಕರವಾಗಿಯೇ ಈ ದಕ್ಷಪತಿ ಅರಸನು ಮಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಾಣಸ್ತದಿಂದ ನಿರ್ಮಿಸಿದನ ಕಲ್ಯಾಣ ಮಂಟಪವನ್ನ. ಅಲ್ಲಾಯಿತು ನನಗೂ ರೋಹಿಣಿಗೂ ವಿವಾಹ. ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ಉರಿಸಿದನು ಅಷ್ಟೇ. ಚಂದ್ರಮ, ನನ್ನ ಸುಜಾತೆಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಯಾರೂ ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋವಂದನ ಸ್ಥಿರಳಾಗು, ಜನಕ, ಸ್ತಬ್ಧಳಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು ಜನಕ, ಕ್ಷಮಿಸು. ಕ್ಷಮಿಸು, ಕ್ಷಮಿಸು, ಕ್ಷಮಿಸು. ಧೂರ್ಧರೆ, ಸಹೋದರಿಯ ಪ್ರೇಮಿ ಯುಗಾತಿನಿ, ಅಪ್ಪ, ನಿಲ್ಲು. ಪತಿಯೊಡನೆ ಸ್ಥಿರವಾಗು. ಅಪ್ಪಾಜಿ, ಪತಿಯು ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ ಪ್ರತಿ ಅಪರಾಧವನ್ನು ಕ್ಷಮಿಸಿ. ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪ, ನನ್ನ ಸಹೋದರಿಯರಿಗಾಗಿ, ಈ ನನ್ನ ಮಾಂಗಲ್ಯಕ್ಕಾಗಿ ಪತಿದಾನ ಮಾಡು ಅಪ್ಪ, ಪತಿದಾನ ಮಾಡು. ಶಾಂತನಾಗು ದಕ್ಷದೇವ. ಈ ನಿಮ್ಮ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಈ ಚಂದ್ರಮ್ಮನನ್ನು ಕ್ಷಮಿಸಿಬಿಡಿ. ನಿಮ್ಮ ಸುತೆಯರಿಗೆ ಪತಿದಾನ ಮಾಡಿ. ಪತಿದಾನ, ಪತಿದಾನ. ಚಂದ್ರಮ,
ಸತಿ ವಂಚಕ ನಾನಿನ್ನ ಕೊಲ್ಲುವೆನು ಸತಿ ವಂಚಕ ಕೊಲ್ಲುವೆನು ಸತಿ ವಂಚಕ ನಾನಿನ್ನ ಕೊಲ್ಲುವೆನು ಸತಿ ವಂಚಕ ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು ಕೊಲ್ಲುವೆನು ಸತಿ ವಂಚಕ ನಾನಿನ್ನ ಕೊಲ್ಲುವೆನು ಸತಿ ವಂಚಕ ಸಿಡಿಲೆ ಬಡಿಯಲಿ ಕಾರ್ಮೋಡ ಗುಡುಗಲಿ ನಾನಿನ್ನ ಬಿಡಲಾರೆನು ಚಂದ್ರಮ ಶಾಂತನಾಗು. ಬರ ಸಿಡಿಲೆ ಬಡಿಯಲಿ ಕಾರ್ಮೋಡ ಗುಡುಗಲಿ ನಾನಿನ್ನ ಬಿಡಲಾರೆನು ಮುಕ್ಕಣ್ಣ ಮುರಹರಿಯ ಎದುರಂತು ನಿಂತರೋ ಲಕ್ಕಿತನು ಈ ದಕ್ಷನು ಮುಕ್ಕಣ್ಣ ಮುರಹರಿಯ ಎದುರಂತು ನಿಂತರೋ ಲಕ್ಕಿತನು ಈ ದಕ್ಷನು ಕೊಲ್ಲುವೆನು ಸತಿ ವಂಚಕ ನಾನಿನ್ನ ಕೊಲ್ಲುವೆನು ಸತಿ ವಂಚಕ ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು ಕೊಲ್ಲುವೆನು ಸತಿ ವಂಚಕ ನಾನಿನ್ನ ಕೊಲ್ಲುವೆನು ಸತಿ ವಂಚಕ ಯಾರಿಂದ ಯಾರಿಗೆ ಪ್ರತಿಧಾನ ಚಂದ್ರಮ ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಕಲಾವಿದನೆಂದು ಹೆಸರಾಂತ ಈ ನಿನ್ನ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೌಂದರ್ಯದ ಶರೀರವು ಏನವಾಗಲಿ ರೋಹಿಣ ರೋಹಿಣ ನನ್ನ ನೇತ್ರಗಳು ಕಾಣುತ್ತಿಲ್ಲ ರೋಹಿಣ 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 ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ ಅಧಿಪತಿಯ ಶೃಂಗಾರವೇಣಿ ಅಧಿಪತಿಯ ಶೃಂಗಾರವೇಣಿ ಕೈಯಂತೆ ಹರಿದಾಡುತ್ತಿದೆ ಬಾಯನ್ನ ಸುಖವಾಡಿ ಬಾಯನ್ನ ಸುಖ ಅಯ್ಯೋ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ್ಮ, ನಿನ್ನ ಆಶಾಪಾಶಗಳೆಲ್ಲವೂ ಮರೀಚಿಕೆ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವರು, ನನ್ನನ್ನು ನೋಡಿ ನಗುವರು. ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ನಲಿದಾಡಿ ಮಣ್ಣುಗೂಡಿದ ಮಹತ್ತರ ವಿಷಯ ಬರಿತ ಈ ದೀನ ಚಂದ್ರಮನು ಇಂದಿನ ದಿವಸ
ದಿವಸ ಮಣ್ಣಿನ ಬೊಮ್ಮೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧದ ಒಳೆಯುವ ಹಸಿಲಗಲದ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳ ಪ್ರೇಮವನು ಬಯಸದಿರು ನೆನೆ ಶಿವನ ಪಾದಾಬ್ಜವನು ಚಂದ್ರಮಾ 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 ದಾವ ಅದೃಶ್ಯವಾಣಿ ಪರಮೇಶ್ವರ, ದಾವ ಅದೃಶ್ಯವಾಣಿ ನೆರೆದ ಸುರಗಂಧರ್ವರ ಪವಿತ್ರ ಪ್ರೇಮ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಅವನೇ ಪರಮೇಶ್ವರ, ಪರಮೇಶ್ವರ, ಜಗದೀಶ್ವರ. ಅಯ್ಯೋ ಶಂಕರ, ನಾಗಾಭೂಷಣದ ನಿನ್ನನ್ನು ಮೊರೆ ಹೋಗುವೆನು, ಹಾಗಲಾದರೂ ನನ್ನ ಮೇಲೆ ದಯಬಾರದೆ ಶಂಕರ, ಶಂಕರ, ಶಂಕರ. ಶೋಧನೆ ಏತಗೋರೋಧನೆ ಪರಮೇಶ್ವರ, ಏಕೋ ಈ ಶೋಧನೆ ಏತಗೋ ಗಂಗಾಧರ, ಪರಮೇಶ್ವರ, ಶಂಕರ. ನನ್ನಯ ಬಾಳು ಮಣ್ಣಿನ ಪಾಲು, ನನ್ನ ಪಾಪಾ ದಕ್ಷನ ಶಾಪ ಜಯಿಸುತ್ತಿದೆ. ಪರಮೇಶ್ವರ, ದಕ್ಷನ ಶಾಪ
ಪರಮೇಶ್ವರ ಹಗಲನು ಇರುಳು ತಾನುಂಗಿದೆ ಏಕೋ ಈ ಸೋದನೆ ಬಿಡಲಾರಿನ ಪಾದವಾ ಒಲವಿನಲಿ ನನ್ನೊಲವಿನಲಿ ಮನವೂ ಹಾಡಿ
ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖವು ಅದೇಕೆ ಪದ್ಮ? ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆತ್ತಿರುವುದು? ದೇವ, ಇಂದು ನನಗೊಂದು ಸ್ವಪ್ನ. ಇದೊಂದು ಅಶುಭ ಸೂಚಕ. ಅಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಬಾರದು ಪದ್ಮ. ಹಿಂದಿರಲಿಲ್ಲ ಪ್ರಿಯ, ಆದರೂ ಇದೊಂದು ಶೃಂಗಾರಕ್ಕೆ ತಡೆಗಟ್ಟುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ಪದ್ಮ, ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾದೀತು ಚಂದ್ರಮಣಿಗೆ ಪದ್ಮ. ಪದ್ಮ, ಬಹುಕಾಲ ತಪಗೈದೆ ಪದ್ಮ, ನಿನ್ನ ಪಡೆಯಲು ನನ್ನವಳು ಪದ್ಮ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು ಪದ್ಮ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಓ ಪ್ರಿಯತಮೆ, ಮಾ ಪ್ರಿಯತಮೆ, ಕಾಲ್ಗೆ ಚಿಮ್ಮಿರುವ ಮರ್ದನದಿ ನಮ್ಮ ದೇವಿಯಲ್ಲಿ ಹಗಲು ಇರುಳಾಯ್ತು, ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಕುಣಿವ ಕಾಲ್ಗೆ ಚಿಮ್ಮಿರುವ ಮರ್ದನದಿ ನಮ್ಮ ದೇವಿಯಲ್ಲಿ ಹಗಲು ಇರುಳಾಯ್ತು, ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಓ ಪ್ರಿಯತಮೆ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಪದ್ಮ, ಮೇಘಮಾಲೆಯಲ್ಲಿ ಮುಗುಳು ನಗೆ ಚಂದ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರಿ ಬಂದೆ ಹೃದಯದಲ್ಲಿ. ಪದ್ಮ, ಮೇಘಮಾಲೆಯಲ್ಲಿ ಮುಗುಳು ನಗೆ ಚಲ್ನಿ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಬಂದೆ ಹೃದಯದಲ್ಲಿ. ಓ ಪ್ರಿಯತಮೆ, ಓ ಪ್ರಿಯತಮೆ, ನೀ ನನ್ನ ಬಾಳಿನ
ಒಂದು ಮುಂಬೆಳಕು. ಹಾ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಹಾ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಅಪ್ಪಾಜಿಯವರಿಗೆ ನಮಸ್ಕರಿಸಿದೆ. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಕಿರುವೇಕೆ ಮಗಳೇ? ಮುಗುಳು ಸ್ವಪ್ನವನ್ನು ಕಂಡಳಂತೆ ಆ ನಿಮ್ಮ ಮಗಳು. ಹಳಲೇಕೆ ಹರಕ್ಕೆ ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು ಕಳೆಗುಂದಿದಿನೆಂದು ಅವನು ಶೀತಾಕಿರಣಗಾಯಿತೆನ್ನೆಯ ಶಾಪ. ಹಾಗಾದ್ರೆ ರೋಹಿಣಿ ಗತಿಯೇನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಹಿಕ್ಕೆಲದಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ಇಲ್ಲವ ಸುಂದರ. ಮೇರುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಹದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿಯ ಆಶೀರ್ವಾದದ ಫಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಿಗಟ್ಟಲಾರನೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಅನುರಾಗತೆ ಈ ಸುಂದರನ್ನ ಸ್ವಾಗತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದು ಅಂಕಿತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆನಲ್, ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆನಲ್, ಅದು ಪ್ರಣಯದ ಕರೆಯೋಲೆ. ಒಳ್ಳೆಯನದ ನಾ ಬಲ್ಲೆನಲ್, ನಮಗೆಂದೇ ಶುಭವೇಳೆ. ಒಳ್ಳೆಯನದೆ ನಾ ಬರುವಿನಲ್ಲಿ ನಮಗೆಂದೇ ಶುಭವೇಳೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಸುಂದರಿಯೇ ಸುರ ಸುಂದರಿಯೇ ನನ್ನೊಲವಿನ ಹೂಮಾಲೆ. ಪದ್ಮ, ಪ್ರಾಣೇಶ್ವರ, ನನ್ನೊಲವಿನ ಹೂಮಾಲೆ. ಸುಂದರಿಯೇ ಸುರ ಸುಂದರಿಯೇ ನನ್ನೊಲವಿನ ಹೂಮಾಲೆ. ಪದ್ಮ, ಪ್ರಿಯತಮ, ನನ್ನೊಲವಿನ ಹೂಮಾಲೆ.
ಅನುರಾಗದೇವಿಯೇ ಈ ಪ್ರಿಯತಮನ ಸ್ವಾಗತ. ಸುರಬೊಂಬೆ ನಿನ್ನ ಸವಿ ಮಾತೆ ಚಂದ ಆ ಮಾತಿಗೆ ಮನ ಸೋತೆ. ಸುರಬೊಂಬೆ ನಿನ್ನ ಸವಿ ಮಾತೆ ಚಂದ ಆ ಮಾತಿಗೆ ಮನ ಸೋತೆ. ನಿನ್ನ ಕಂಡೆ ಬಲು ಮೋಹದ ನಿನ್ನ ಅಂದಕ್ಕೆ ಬೆರಗಾದೆ. ನಿನ್ನ ಕಂಡೆ ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಬೆರಗಾದೆ. ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು. ಪದ್ಮಾ ಯೌವನದ ಮನಸ್ಸುಗಳ ಬೇಸುಗೆಯ ರಾಗವಿದು. ಸುಂದರಿಯೇ ಸುರಕಿನ್ನರಿಯ ನನ್ನೊಲವಿನ ಕವಿದು. ಪದ್ಮಾ ದೇವ ನನ್ನೊಲವಿನ ಕವಿತೆಯಿದು. ಪದ್ಮಾ ಪ್ರಾಣೇಶ್ವರ ಸುಂದರಿಯೇ ಸುರ ಸುಂದರಿಯೇ ನನ್ನೊಲವಿನ ಕವಿತೆಯಿದು. ಪದ್ಮಾ ದೇವ ನನ್ನೊಲವಿನ ಕವಿತೆಯಿದು. ಪದ್ಮಾ ಪ್ರಾಣೇಶ್ವರ ಅನುರಾಗದೇವಿಯೇ ಈ ಸುಂದರನ ಸ್ವಾಗತ. ಪದ್ಮಾ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸ್ವರ ಎಂದೆಂದೂ ಅಂಕಿತ. ಅನುರಾಗದೇವಿಯೇ ಈ ಸುಂದರನ ಸ್ವಾಗತ. ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಲಾ. ಒಲವಿನ ಸಿರಿಯಲ್ಲಿ ನಲ್ಲಾಡಿ ಏಕೆ ಬಂದಿಸಿದೆ ಪ್ರೇಮದ ಮಾತುಗಳಿಂದ ಅರಳಿಸಿದೆ. ಒಲವಿನ ಸಿರಿಯಲ್ಲಿ ನನ್ನ ಏಕೆ ಬಂದಿಸಿದೆ. ನಿನ್ನ ಮಾತಿನ ಚಿಂತಾರಲಿ ನಾನು ಹೇಗೆ ಮರೆಯಲಿ. ನಿನ್ನ ಮಾತಿನ ಚಿಂತಾರಲಿ ನಾಂತ ಹೇಗೆ ಮರೆಯಲಿ. ಆಸನೆ ನೆನಪುಗಳ ಕಾಡುತ್ತಲೋ ಇಲ್ಲೇ ಇರುವೆನು. ಬಿಡಬೇಕು ನನ್ನ ನಿನ್ನ ನಿನ್ನ ಬಿಡಬೇಕು ನನ್ನ ನಿನ್ನ ಚಂದ್ರಮನಿಲ್ಲ ಚಂದ್ರಮನಿಲ್ಲ ಈ ಚಂದ್ರಲೋಕದಲ್ಲಿ. ಅಯ್ಯೋ, ಪಿತನಾದ ದಕ್ಷ ದೇವನಿಗೆ ಸತೆಯರಾದ ನಮ್ಮ ಮೇಲೆ ಕರುಣೆ ಇಲ್ಲದಂತಾಯಿತು. ಚಂದ್ರಮನಿಲ್ಲ ಈ ಚಂದ್ರಲೋಕದಲ್ಲಿ. ಚಂದ್ರಮ ಚಂದ್ರಮ ಪ್ರಿಯತಮ ವನಿತಾ ಪ್ರೇಮ ನಮ್ಮ ಚಂದ್ರಮನ ದೇನ ಸ್ವರವು ಕೇಳಿ ಬರುತ್ತಿರುವುದು. ಇಲ್ಲೇ ಮರೆಯಾಗಿ ನಿಲ್ಲುವೆನು.
ವನಿತಾ ಪ್ರೇಮ ಮನಕ್ಕೆ ಹಿತವು. ವನಿತಾ ಪ್ರೇಮ ಮನಕ್ಕೆ ಹಿತವು. ಮನದ ಸರಸವು ಮನದನ ಸರವದು. ವನಿತಾ ಪ್ರೇಮ ಪರಮೇಶ್ವರ ತನುವಿನ ಚೆಲುವು ನರಕಾಯಾತನೆ. ಪರಮೇಶ್ವರ ತನುವಿನ ಚೆಲುವು ನರಕಾಯಾತನೆ. ಕೇಶರಾಶಿಯೇ ಯಮನ ಪಾಯ. ಜಗದೀಶ್ವರ ಕೇಶರಾಶಿಯು ಯಮನ ಪಾಯ. ಕೊಳಚೆ ನೀರಿನ ಮಲಿನದ ಬೀಡು. ಕೊಳಚೆ ನೀರಿನ ಮಲಿನದ ಬೀಡು. ಹೊಳಲಿದ ಸೂರ್ಯ ನಲಿದ ಬಾಳು. ಹೊಳಲಿದ ಸೂರ್ಯ ಬಳಲಿದ ಬಾಳು. ವನಿತಾ ಪ್ರೇಮ ಸಕಲ ಗ್ರಹರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾಪತಿ ಎಂದೇ ಹೆಸರಾಂತ ಈ ದೀನ ಚಂದ್ರಮನು ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ದಕ್ಷ ಬ್ರಹ್ಮನ ಸತಿ ಹಾ ರೋಹಿಣ ಸತಿಯಿಂದ ನನಗೆ ಅಮಂಗಳ. ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ. ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯರಾದ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ನನ್ನ ಕಣ್ಣಿನ ಕಾಂತಿಯನ್ನು ಅಪಹರಿಸಿದನು ಸುರಂಗದಿಂದ ನೀಡ ನೋಟದಿಂದ ನೋಡುತ್ತಿದ್ದ ನಿಮಗಾಯಿತೇ ನಿರ್ದೋಷ ನನ್ನಿಂದ. ಕವಿ ಕೈದು ಕತ್ತಲೆಯು ತಲೆ ಎತ್ತಿ ನೋಡುತ್ತಿದೆ ಈ ದಶ ದಿಕ್ಕುಗಳನ್ನು. ಅದೇ ಹಾ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತೆ. ಹದಿರಲಿ, ನನಗಾಗಿ ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಪೈಶಾಚಿಕವೋ ಅಥವಾ ಧೂಮದೇವಿಯೋ? ಹುಟ್ಟಿನಿಂದ ಹಾಗೆ ನೀವು ಈ ಸುಂದರವಾದ ರೂಪವನ್ನು ಸೃಷ್ಟಿಸಿರುವುದು ನಿಮಗಾಗಿ ಮರಗುತ್ತಿರುವ ರೋಹಿಣಿಯ ಸ್ವಾಮಿ. ಹಾ ರೋಹಿಣ ಚಂದ್ರಮ, ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಕೂಡಿದ ಅಂಗಿರಸನ ಸ್ವಸ್ತಿವಾಚಕದಿಂದ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ನಿನಗೇಕೆ ಈ ಪರಿಭವ ರೋಹಿಣ? ನಿನಗೇಕೆ ಈ ಪರಿಭವ? ಹುಟ್ಟಿನಿಂದ ಹೋಗಿದೆ ಈ ಸುಂದರವಾದ ರೂಪವನ್ನು ಸೃಷ್ಟಿಸಿರುವುದು. ಆ ರೂಪವೇ ನಿಮಗೆ ಶಾಶ್ವತವಾದ ದೈವವಾಗಿರುವುದು. ಆ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿರುವುದು.
ಪ್ರೇಮ ಪ್ರೇಮ ಛೀ! ಹಾಳು ಪ್ರೇಮವೇ ಬಂದ ಭವ ಬದಲಾವಣೆಗಳನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನ ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಿನ್ಯಾರು? ನಾನೋರ್ವ ಅನಾಥ. ನೀವೆಂದಿಗೂ ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸುರಂಬರಿಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷು ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು, ದಾರಿಯನ್ನು ಬಿಡು. ಆ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಹೋಗುವನೆ. ಚಂದ್ರಮ್ಮ, ಅವನೇ ನನಗೆ ಕರುಣಾಮೂರ್ತಿ, ನನ್ನ ಪಾಲಿನ ಕರುಣಾಮೂರ್ತಿ. ಆತನನ್ನು ಮೊರೆ ಹೋಗಿ ಅನಂತರ ನಿನ್ನನ್ನು ಸಂಧಿಸುವೆನು. ದಾರಿ ಬಿಡು, ದಾರಿ ಬಿಡು.